ಡಾಕ್ಟರ್ ಅಂಬೇಡ್ಕರ್ ಸೇನಾ ರಾಜ್ಯಾಧ್ಯಕ್ಷರಾದ ಹಾಗೂ ಚಲನಚಿತ್ರ ನಟರು ಮತ್ತು ನಿರ್ಮಾಪಕರಾದ ಪಿ ಮೂರ್ತಿ ಅವರು ತಮ್ಮ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಹಬ್ಬಕ್ಕೆ ಮೊದಲನೇ ಬಾರಿಗೆ ನಾನು ಕರೆದೇ ಇಲ್ಲ, ಕರೆದಿದ್ದರೂ ನನ್ನ ಮೇಲೆ ಅಭಿಮಾನ ಇಟ್ಟು ಇವತ್ತು ಪ್ರಥಮ ಸರ್ ಬಂದಿರೋ ಅಭಿನಂದಿಸಿದ್ದೀನಿ. ಮತ್ತು ಜೊತೆಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿಗಳು, ಅಂಬೇಡ್ಕರ್ ಸೇನೆ ರಾಜ್ಯ ಮುಖಂಡಗಳು, ನನ್ನ ಯಾರನ್ನೋ ನನ್ನ ಬರ್ತಡೇ ಮಾಡ್ರಪ್ಪ ಅಂತ ಕರೆದರೂ ಕೂಡ ಅವರ ಪ್ರೀತಿ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ನನ್ನ ಫೋಟೋ ಹಾಕಿ ನನಗೆ ಫೋನ್ ಮಾಡಿ ವಿಶ್ ಮಾಡಿ ಸುಮಾರು ಜನ ಉತ್ತರ ಕರ್ನಾಟಕದಿಂದ ಇವತ್ತು ನನ್ನ ನೋಡೋಕೆ ಇಲ್ಲಿ ಬಂದರೆ. ಯಾಕಂತೇಳಿದ್ರೆ ನಾನು ಪ್ರತಿ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು, ಈ ವರ್ಷ ಬೇಡ. ಯಾಕಂತೇಳಿದ್ರೆ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಾಯಿದ್ದಾರೆ, ಇನ್ನೊಂದು ಕಡೆ ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು, ಮತ್ತು ಈಗ ತಾನೇ ಅಪ್ಪು ಸರ್ನ ಕಳ್ಕೊಂಡಿದ್ದೀವಿ ಚಿತ್ರರಂಗದಲ್ಲಿ. ಈ ಥರ ಇಷ್ಟೆಲ್ಲ ಇದ್ಮೇಲೆ ನಾವು ಯಾಕೆ ಬರ್ತಡೇನ ಹಬ್ಬ ಮಾಡ್ಕೋಬೇಕು ಅನ್ನೋದು ಒಂದು ನನಗೆ ಮನಸ್ಸು ನೋವಾಗಿ ನಾನು ಈ ಸರಿ ಬರ್ತಡೇ ಬೇಡ ಅಂತ ನನ್ನ ಮನೇಲೂ ಸಹ ನಾನು ಹಿಂಸೆ ಮಾಡಿದೆ, ನನ್ನ ಬರ್ತಡೇ ಮಾಡ್ಕೊಳ್ಳೋದು ಬೇಡ ಅಂತ. ಆದರೂ ಸಹ ನನ್ನ ಪ್ರೀತಿ ಎಲ್ಲ ನನ್ನ ಅಭಿಮಾನಿಗಳು ಚಿಕ್ಕದಾಗಿ ಚೊಕ್ಕವಾಗಿ ಇಲ್ಲಣ ನೀವು ಒಂದು ಕೇಕ್ ಕಟ್ ಮಾಡಲೇಬೇಕಂತೇಳಿ ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಕೇಕ್ ಕಟ್ ಮಾಡ್ತಾಯಿದ್ದೀನಿ. ನಾನು ಒಂದು ಹೇಳೋದಷ್ಟೇ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನೀವು ಪ್ರೀತಿ ಏನು, ನಾನೆಲ್ಲ ಅಂಬೇಡ್ಕರ್ ಸರ್ ನಿಮ್ಮ ಮುಖಂಡರು ಸ್ನೇಹಿತರು ಫ್ಯಾಮಿಲಿ ಬಂಧು ಬಳಗ ಎಲ್ಲರಿಗೂ ನಾನು ನಿಮ್ಮ ಚಿರಋಣಿ. ಯಾಕಂತೇಳಿ ಪಿ ಮೂರ್ತಿನ ಇಡೀ ರಾಜ್ಯದಲ್ಲಿ ಒಬ್ಬ ಮೂರ್ತಿ ಅಂತ ಗುರುತಿಸಿದ್ದೀರಾ, ನನ್ನನ್ನು ಬೆಳೆಸಿದ್ದೀರಾ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಹಿಂಗಿರಲಿ. ಯಾಕಂದರೆ ಈ ಒಂದು ಹುಟ್ಟುಹಬ್ಬ ಪ್ರತಿ ವರ್ಷ ನೀವು ತರೋಂಥ ಒಂದು ಆಹಾರ ಕೇಕು ನಿಮ್ಮ ಪ್ರೀತಿ ಅದ್ರ ಮುಂದೆ ನಾನು ಯಾವ ಆಸ್ತಿ ಅಂತಸ್ತು ನಾನು ಪಡ್ಕೊಳಕ್ಕಲ್ಲ. ನನಗೆ ಆಸ್ತಿ ಅಂದರೆ ನೀವೇನು ಆಸ್ತಿ. ಆ ನಿಟ್ಟಲ್ಲಿ ಇವತ್ತು ನನ್ನ ಈ ಒಂದು ಹುಟ್ಟುಹಬ್ಬಕ್ಕೆ ನನಗೆ ಅತಿ ಹೆಚ್ಚಾಗಿ ನನ್ನ ಅಣ್ಣನ ಪಿ ಚಲುವರಾಜ್ ಅವರು, ನಮ್ಮ ಭಾಸ್ಕರು, ಮತ್ತು ನಮ್ಮ ಅಣ್ಣಂದಿರು, ನಮ್ಮ ಮನೆ ಫ್ಯಾಮಿಲಿ ಎಲ್ಲರೂ ಒಂದು ಚಿಕ್ಕದಾಗಿ ಚಕ್ಕವಾಗಿ ಒಂದು ಆಡಂಬರ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಸರ್, ಫಿಲಮ್ ಅಪ್ಡೇಟ್ ಕೊರಂಗಿ ಬಗ್ಗೆ ಹೇಳಿ ಸರ್. ಕೋರಾ ಸಿನಿಮಾ ಬಗ್ಗೆ ಆಲ್ರೆಡಿ ಶೂಟಿಂಗ್ ನಡೀತಾ ಇದೆ. ನಾನು ಇನ್ನು ಕೋರಾ ಟೈಟ್ಲ ಪಬ್ಲಿಷು ಮಾಡಿಲ್ಲ, ಪ್ರೆಸ್ ಮೀಟು ಮಾಡಿಲ್ಲ. ಅಂದರೆ ಒಂದು ಕಾಣದಂಗೆ ಒಂದು 80-90% ಶೂಟಿಂಗ್ ಮುಗಿಸಿದ್ದೀನಿ. ಭಾರಿ ಅದ್ಭುತ ಮಾಡಿದ್ದೀವಿ. ಮೊನ್ನೆ ಬೆಂಗಳೂರು ಯೂನಿವರ್ಸಿಟಿಲಿ ನಾವು ಫೈಟ್ ಮಾಡಿದ್ದು, ರವಿವರ್ಮ ಸರ್ ಫೈಟ್ ಮಾಸ್ಟ್ರು, ಒಂದೇ ಫೈಟ್ನ 15 ದಿನ ಶೂಟಿಂಗ್ ಮಾಡಿದ್ವಿ. ತುಂಬ ಅದ್ಭುತವಾಗಿದೆ. ಈ ಸರಿ ಕೋರಾ ಚಿತ್ರನ ಸಕ್ಸಸ್ ಮಾಡಲೇಬೇಕಂತೇಳಿ ಶ್ರಮ ಪಟ್ಟು ಅಂತಂತವಾಗಿ ತುಂಬ ಲೇಟ್ ಆದರೂ ಲೇಟೆಸ್ಟ್ ಮಾಡೋಣ ಅಂತೇಳಿ ಒಂದು ಒಳ್ಳೆ ಚಿತ್ರ ಅಂತೂ ಕೊಡ್ತೀನಿ. ಕನ್ನಡ ಹಿಸ್ಟ್ರಿಲಿ ಇವತ್ತು ರೌಡಿಸಮ್ಮು, ಆರ್ ಆರು, ಸೆಂಟಿಮೆಂಟು, ಫ್ಯಾಮಿಲಿ, ಸಸ್ಪೆನ್ಸ್ ಎಲ್ಲ ಬಂದಿದೆ. ಬಟ್ ನಾನು ಮಾಡ್ತಾ ಒಂದು ಕೋರ ಸಿನಿಮಾ, ಒಂದು ಆದಿವಾಸಿ ಬುಡಕಟ್ಟ ಜನಾಂಗ ಅವರ ಒಂದು ನಿಜ ಜೀವನ ಇಟ್ಕೊಂಡು ಒಂದು ಕಮರ್ಷಿಯಲ್ ಸಿನಿಮಾ ಥಿಯೇಟ್ ಒಳಗೆ ಬಂದು ಪ್ರತಿಯೊಬ್ಬರು ಸಿನಿಮಾ ನೋಡಿ ಲಾಸ್ಟಲ್ಲಿ ಏ ಬಿಡಪ್ಪ ಯಾವನ್ನೊಬ್ಬ ಒಳ್ಳೆ ಸಿನಿಮಾ ಮಾಡಾನೆ ಅಂತ ಅವ್ರು ಕೊಟ್ಟಿರೋ 100 ರೂಪಾಯಿ ಲಾಸ್ ಆಗಬಾರ್ದು ಆ ಥರ ಹೇಳಿದ್ರೆ ಸಾಕು. ಆ ನಿಟ್ಟಲ್ಲಿ ನಾನು ಸಿನಿಮಾ ಮಾಡಿದ್ದೀನಿ. ನಿಮ್ಮೆಲ್ಲ 7 ಕೋಟಿ ಕನ್ನಡಿಗರ ಆಶೀರ್ವಾದ ನನ್ನ ಸಿನಿಮಾಗೆ ಇರಬೇಕು. ಮಿತ್ರರಿಗೂ ನಮಸ್ಕಾರ. ಸರ್ದು ಹುಟ್ಟುಹಬ್ಬದ ಶುಭಾಶಯಗಳು. ನಾನೇನು ಹಾರೈಸ್ತೀನಿ ಅಂತ ಹೇಳಿದ್ರೆ, ಮೊನ್ನೆ ನಮ್ದಿತ್ತು, ಸೊ ಈ ಸಲ ಬಹುಶಃ ಯಾರಿಗೂ ಸಂಭ್ರಮಾಚರಣೆ ಇರಲಿಲ್ಲ. ಇವರು ಅಷ್ಟೇ, ಯಾರನ್ನೂ ಕರೆದೇ ಇರಲಿಲ್ಲ. ಒಂದಷ್ಟೇ ಇಷ್ಟು ಕೆಲವು ಜನ ಸ್ನೇಹಿತರು ಸೇರಿ ಬರ್ತಡೇ ಇಲ್ಲೇ ಸ್ಟುಡಿಯೋಲಿ ನಡೀತಾ ಇತ್ತು. ಬರ್ತಡೇ ಏನು ಗೊತ್ತಾಗ್ತಾ ತಕ್ಷಣ ನಾನು ಫೋನೇ ಯೂಸ್ ಮಾಡ್ತಾರಲ್ಲ, ಬಹಳ ಖುಷಿ. ಒಳ್ಳೆ ಸ್ನೇಹಿತರು ಒಂಥರ, ಈಸ್ ಜಸ್ಟ್ ಲೈಕ್ ಮೈ ಫ್ಯಾಮಿಲಿ. ಒಂಥರ ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ.
ಸರ್ ಅವ್ರ ಮಗ ಇರ್ಬೋದು, ಅವ್ರ ಕುಟುಂಬ, ಶ್ರೀಮತಿ ಎಲ್ಲರೂ ಒಂಥರ ನಮಗೆ ಫ್ಯಾಮಿಲಿಗೆ ಬೇಕಾದವ್ರೆ. ಸೊ ಅವ್ರಿಗೆ ಹುಟ್ಟಿದಬ್ಬದಲ್ಲಿ ನಾನೇನು ಹೇಳ್ತೀನಿ ಅಂದರೆ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಸಂತೋಷ, ಸಮಾಧಾನ, ಸಕ್ಸಸ್, ಇಷ್ಟು ಯಾವಾಗಲೂ ಅವ್ರ ಜೊತೆಲೇ ಇರಲಿ, ಅಷ್ಟಲಕ್ಷ್ಮಿನೂ ಅಟ್ಟಾಡ್ಸ್ಕೊ ಬರಲಿ. ಸೊ ಖುಷಿಯಾಯಿತು, ನಾನು ಕೂಡ ನೋಡಿ ಈಗ ಅಲ್ಲೇ ಡಬ್ಬಿಂಗ್ ವಾಪಸ್ ಐತೆ, ನನಗೆ ಹೆಮ್ಮೆ. ಏನು ಅಂತ ಹೇಳಿದ್ರೆ ಬಹಳಷ್ಟು ರೂಪ ನಿರ್ಮಾಪಕರಾಗಿ, ಹೋರಾಟಗಾರರಾಗಿ, ಈಗ ಕಲಾವಿದರಾಗೂ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಹಾರೈಸ್ತೀನಿ ತುಂಬ ಹೃದಯದ ಶುಭಾಶಯಗಳು. ಯಾಕೆಂದರೆ ಮನುಷ್ಯ ಒಂದೊಂದೇ ಸ್ಟೆಪ್ಪು ವಿಶೇಷವಾದ ತೊಡಗಿಸ್ಕೊಳ್ತಾ ಇರಬೇಕು, ಆ ಕ್ರಿಯಾಶೀಲತೆಯಿಂದ ತೊಡಗಿಸ್ಕೊಳ್ತಾ ಇರೋಕ್ಕೆ ಸರ್ವಗ್ಗೆ ನನಗೆ ಹೆಮ್ಮೆ ಇದೆ. ಇಲ್ಲು ಮೂರ್ತಿ ಸರ್ಗೆ ಇನ್ನೊಂದಷ್ಟು ಹೇಳ್ತೀನಿ, ಬುದ್ಧ ಬಸವರ ಆದರ್ಶ ಅನುಗಳನ್ನ ತಲೆಯಲ್ಲಿ ಇಟ್ಕೊಂಡು ಹಾಗೆ ಪಾಲಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಕಡಿಮೆ ಜನ ಅದನ್ನ ಪಾಲಿಸೋ ಹೇಳ್ತಾರೆ, ಕೆಲವ್ರು ಮಾತ್ರ ಅದನ್ನ ಅಳವಡಿಸ್ಕೊಳ್ತಾರೆ, ಕೆಲವ್ರು ಪಾಲನೆ ಮಾಡ್ತಾರೆ. ನೀವು ಅಳವಡಿಸ್ಕೊಂಡು ಪಾಲನೆ ಮಾಡ್ತಾರೋ ನಿಮಗೆ ಒಳ್ಳೇದಾಗಲಿ. ಇನ್ನಷ್ಟು ಸಂಘಟನೆ ಮಾಡಿ ಶಕ್ತಿಯಿಂದ ಜನರಿಗೆ ಸ್ಪಂದಿಸಿ, ನಿಮ್ಮ ಎಲ್ಲ ವರ್ಗದ ಜನಕ್ಕೆ, ಎಲ್ಲ ಯಾರ್ಯಾರಿದ್ದಾರೆ ಎಲ್ರಿಗೂ ಅಷ್ಟೇ, ನಿಮ್ಮಿಂದ ಸಹಕಾರ ಆಗುವಷ್ಟು ಸಮಾಜಕ್ಕೆ ಏನು ಸಾಧ್ಯ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದ. ಇಡೀ ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂಥ ಪಿ ಮೂರ್ತಿ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು, ಚಲನಚಿತ್ರ ನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಮಾಡಿದ್ದಾರೆ. ಭಗವಂತ ಬುದ್ಧ ಬಸವ ಇನ್ನೂ ಹೆಚ್ಚಾಗಿ ಆಯಸ್ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಭಾವನೆಯನ್ನು ನಾನು ಕೇಳ್ಕೊತೀನಿ.